Prove that the following function do not have maxima or minima. ಇಲ್ಲಿ g of x is equal to log x ಅಂತ ಕೊಟ್ಟಿದ್ದಾರೆ. ಲಾಗಿನ ಫಂಕ್ಷನ್ನು ಯಾವ ಇನ್ಪುಟ್ ವ್ಯಾಲ್ಯೂಸ್ಗೆ ಡಿಫೈನ್ ಆಗಿದೆ ಅರ್ಥ ಮಾಡ್ಕೊಳ್ಳಿ. ಲಾಗಿನ ಫಂಕ್ಷನ್ನು ಇಟ್ ಇಸ್ ಡಿಫೈನ್ಡ್ ಫಾರ್ 0 to infinity, ನಾಟ್ ಇನ್ಕ್ಲೂಡಿಂಗ್ 0 and infinity. ಸೊ ಈ ರೀತಿಯಲ್ಲಿ ಬರೀಬೋದು ನಾನು 0 to infinity ಅಲ್ವಾ. ಇದು ಮುಖ್ಯ, ಇದು ಹೋಗ್ತಾ ಹೋಗ್ತಾ ನೀವು ನೋಡ್ತೀರಾ ಏನಕ್ಕಂತ ಹೇಳಿ. ಓಕೆ, ಇಲ್ಲಿ ಏನು ಪ್ರೂವ್ ಮಾಡಬೇಕು? ಟು ಪ್ರೂವ್ ಈ g of x has no maximum or minimum. ಹಾಂ, ಪ್ರೂಫ್ ಈ ರೀತಿಯಲ್ಲಿ ಶುರು ಮಾಡೋಣ. ಸೊ g of x is equal to log x. we need to differentiate ಅಲ್ವಾ. ಸೊ ನಾವು ಯಾವತ್ತಿದ್ರೂ ಮ್ಯಾಕ್ಸಿಮಮ್ ಮಿನಿಮಮ್ ಕಂಡುಹಿಡಬೇಕು ಅಂತ ಹೇಳಿದ್ರೆ ವಿ ಡಿಫ್ರೆನ್ಷಿಯೇಟ್ ವಿತ್ ರೆಸ್ಪೆಕ್ಟ್ ಟು ಎಕ್ಸ್. ಸೊ g prime of x is equal to 1 by x. ಸೊ ಇವಾಗ ನಾ ಇನ್ಪುಟ್ ವ್ಯಾಲ್ಯೂ ಬಿಟ್ವೀನ್ 0 to infinity ಇತ್ತು ಅಂತ ಹೇಳಿದ್ರೆ 1 by x will never be a value which is negative. It's always greater than 0 ಅಲ್ವಾ. as a slope, see 1 by x ಏನು ರೆಪ್ರೆಸೆಂಟ್ ಮಾಡ್ತಿದೆ? ಸ್ಲೋಪ್ ಆಫ್ g of x. ಸ್ಲೋಪ್ ವ್ಯಾಲ್ಯೂ ನಾವು ಏನು ನೋಡ್ಸಿದ್ರೆ ಅಂತ ಹೇಳಿದ್ರೆ ಇಟ್ಸ್ ನೆವರ್ ಈಕ್ವಲ್ ಟು 0, ಇಟ್ಸ್ ಆಲ್ವೇಸ್ ಪಾಸಿಟಿವ್. ಆ್ಯಂಡ್ ದ ಸ್ಲೋಪ್ ಆಫ್ ಲಾಗ್ ಎಕ್ಸ್ is always positive, is always positive. From this I can infer that the g of x does not have maxima or minima. ಅಷ್ಟೇ, ಸರಿನಾ? ಈ ಪಾಯಿಂಟ್ ಮುಖ್ಯ. ಈ ಥರ ಒಂದು ಪ್ರಶ್ನೆ ಬಂದಾಗ ಇಫ್ ದ ಎಕ್ಸ್ಪ್ರೆಷನ್, ಸ್ಲೋಪಿನ ಎಕ್ಸ್ಪ್ರೆಷನ್ನು ನೆಗೆಟಿವ್ ಪಾಸಿಟಿವ್ ಯಾವುದನ್ನ ಒಂದು ಕೊಟ್ಟು ಇನ್ನೊಂದು ಕೊಡಲಿಲ್ಲ ಅಂತ ಹೇಳಿದ್ರೆ ವಾಟ್ ಕ್ಯಾನ್ ಯು ಇನ್ಫೋ? that the graph will not have any turning point and so there is no maximum or minima. ಸರಿನಾ?